ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಬ್ರೇಕಿಂಗ್ ನ್ಯೂಸ್. ಇತ್ತೀಚೆಗಷ್ಟೇ ಅಪಘಾತಗಳನ್ನು ಕೇಳ್ತಲೇ ಇದ್ದೀವಿ, ನೋಡ್ತಲೇ ಇದ್ದೀವಿ. ಇತ್ತೀಚೆಗಂತೂ ಸಾಕಷ್ಟು ಅಪಘಾತಗಳನ್ನು ಕೇಳ್ತಲೇ ಇರ್ತೀವಿ, ನೋಡ್ತಲೇ ಇರ್ತೀವಿ. ಅದರಲ್ಲೂ ಹೆಲಿಕಾಪ್ಟರ್ ಅಪಘಾತಗಳು ಸಾಕಷ್ಟು ಆಗ್ತಾ ಇವೆ. ಅದೇ ರೀತಿ ಇದೀಗ ಡಿ.ಕೆ. ಶಿವಕುಮಾರ್ ಅವರು ಪ್ರಯಾಣಿಸುತ್ತಿದ್ದಂತಹ ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶವಾಗಿದ್ದು ಏನಾಗಿದೆ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಹಾಗಾದ್ರೆ ಏನಾಯ್ತು ಡಿ.ಕೆ.ಶಿ ಅವರಿಗೆ, ಏನಿದು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಡಿ.ಕೆ.ಶಿ ಅವರು ಪ್ರಬಲ ರಾಜಕಾರಣಿ ಅಂತ ಅನ್ನೋದಾದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಡಿ.ಕೆ.ಶಿ ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶ. ಕೆಪಿಸಿಸಿ ಅಧ್ಯಕ್ಷ ಡಿ.ಕೆ.ಶಿ ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶವಾಗಿದೆ. HALನಿಂದ ಮುಳಬಾಗಿಲಿಗೆ ಡಿ.ಕೆ.ಶಿ ತೆರಳುತ್ತಾ ಇದ್ರು. ಈ ವೇಳೆ ರಣಹದ್ದು ಬಡಿದಿದ್ದು ಹೆಲಿಕಾಪ್ಟರ್ನ ವಿಂಡೋ ಗಾಜು ಪುಡಿ ಪುಡಿಯಾಗಿದೆ. ಆದ್ದರಿಂದ ಹೆಲಿಕಾಪ್ಟರ್ ಅನ್ನ ತುರ್ತು ಭೂಸ್ಪರ್ಶ ಮಾಡಲಾಗಿದೆ. ಡಿ.ಕೆ.ಶಿ ಹಾಗೂ ಸಿಬ್ಬಂದಿ ಸುರಕ್ಷಿತವಾಗಿದ್ದಾರೆ. ಡಿ.ಕೆ.ಶಿ ಮುಳಬಾಗಿಲಿಗೆ ರಸ್ತೆ ಮಾರ್ಗದ ಮೂಲಕ ತೆರಳಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.